ಹಾಂ ಸರ್. ನಿಮ್ಮ ಸಿಬ್ಬಂದಿ ವರ್ಗದವರು ಇವರು ವಾಚ್ಮನ್ ಸರ್ 5 ಜನ ಇದ್ದಾರೆ ಮೇಡಮ್. 5 ಜನ. ಇದು ದೊಡ್ಡ ಬೋಟ್ ಮೇಡಮ್. ಈ ಪಕ್ಷಿ ಬೋಟ್. ನಮಸ್ತೆ ಎಲ್ರಿಗೂ. ಸಾವಕಾಶ ಬನ್ನಿ ಮೇಡಮ್. ಹತ್ತು ಬನ್ನಿ ಏನಾಗೋದು ಬರ್ರಿ ನೀವು ಕಿತ್ತೂರು ರಾಣಿ ಚೆನ್ನಾಗಿ ಗೊತ್ತಿದ್ರಿ ಬರ್ರಿ. ಸರ್, ನೀವು ಬೆಂಗಳೂರಿಂದ ಡಿಜಿಟಲ್ ಮಾಧ್ಯಮದವರು ಬಂದಿರಿ. ನಿಮಗೆ ಹಾಗೂ ನನ್ನ ಚೌಕಾಶ್ ಸರ್ ಅವರಿಗೆ ನಾನು ನಮ್ಮ ಘಟಪ್ರಭಾ ಪಕ್ಷಿಧಾಮ ವತಿಯಿಂದ ವಂದನೆ ಸಲ್ಲಿಸ್ತಾ ಇದ್ದೀನಿ. ಈ ಪಕ್ಷಿಧಾಮಕ್ಕೆ ಅಲ್ಲಿ ನಡೆದು ಇಲ್ಲಿ ತನಕ ಬಂದಿರಿ. ಏನು ನಮ್ಮಲ್ಲಿ ಬೆಳೆದವು ನಮ್ಮಲ್ಲಿ ಹೂತವು ನೀವು ಸ್ವಾಗತ ಮಾಡ್ತಾಯಿದ್ದೀವಿ, ತಪ್ಪು ತಿಳ್ಕೊಬೇಡ್ರಿ. ಅದ್ರ ಸಂಬಂಧ ಇದು ಘಟಪ್ರಭಾ ಪಕ್ಷಿಧಾಮದಿಂದ ನಿಮಗೆ ನಮ್ಮ ಸ್ವಾಗತಗಳು. ಥ್ಯಾಂಕ್ ಯು ಸರ್. ಓಕೆ, ಥ್ಯಾಂಕ್ ಯು. ನೀವು ಸಿಕ್ಕಿದೆ ನಮಗೆ ದೊಡ್ಡ ಸ್ವಾಗತ. ಪಕ್ಷಿಧಾಮ ಬಗ್ಗೆ ಇಷ್ಟೊಂದು ಇಂಟ್ರೆಸ್ಟ್ ತೊಗೊಂಡಿರಲ್ಲ ಸರ್, ನನಗೆ ತುಂಬ ಇದಿದೆ ಸರ್. ಅದ್ರ ಸಂಬಂಧ ನಮ್ಮ ಘಟಪ್ರಭಾ ಪಕ್ಷಿಧಾಮ ವತಿಯಿಂದ ಗೋಕಾಕ್ ರೇಂಜಿನಿಂದ ನಿಮಗೆ ತುಂಬ ಸ್ವಾಗತ ಬಯಸ್ತಾ ಇದ್ದೀನಿ ಸರ್. ಧನ್ಯವಾದಗಳು. ಓಕೆ ಓಕೆ ಸರ್. ತಪ್ಪು ತಿಳ್ಕೊಂಡಿಲ್ಲ ಸರ್, ಖುಷಿ ಆಯಿತು. ಯಾಕೆಂದ್ರೆ ಇಲ್ಲಿರುವಂಥ ಸಂಪನ್ಮೂಲಗಳನ್ನ ಬಳಸ್ಕೊಂಡು ಕೊಟ್ಟು ನಮ್ಮನ್ನ ವೆಲ್ಕಮ್ ಮಾಡ್ತಾ ಇದ್ದೀರಾ. ನಿಮ್ಮ ಎಲ್ಲ ಸಿಬ್ಬಂದಿಗಳಿಗೂ ನನ್ನ ಕಡೆಯಿಂದ ದೊಡ್ಡ ಸಲ್ಯೂಟ್. ಯಾಕಂದ್ರೆ ಇಲ್ಲಿ ನೀರಿನ ಜೊತೆ ಕೆಲಸ ಮಾಡೋದು ಅಷ್ಟು ಸುಲಭವಾದ ಕೆಲಸ ಅಲ್ಲ. ಪ್ರಾಣ ಮತ್ತೆ ಜೀವದ ಜೊತೆ ಕೆಲಸ ಮಾಡಿದಂಗೆ. ಹೆಚ್ಚು ಕಡಿಮೆ ಆದರೂ ಕೂಡ ಜೀವಕ್ಕೆ ಅಪಾಯ ಇರುತ್ತೆ. ಹಾಗಾಗಿ ಹಲವಾರು ವರ್ಷಗಳಿಂದ ನೀವು ಖುಷಿಯಾಗಿಂದ ಕೆಲಸ ಮಾಡ್ತಾ ಇದ್ದೀರಾ. ನೀವು ಈ ರೀತಿಯಾಗಿ ಫಾರೆಸ್ಟ್ ಇಲಾಖೆಯಲ್ಲಿ ಜಲಸಂಪನ್ಮೂಲ ಆಗಿರ್ಬೋದು, ಕಾಡಿನ ಸಂಪನ್ಮೂಲ ಆಗಿರ್ಬೋದು ರಕ್ಷಣೆ ಮಾಡುತ್ತಿರೋದ್ರಿಂದ ನಾವು ಆರೋಗ್ಯವಂತರಾಗಿರೋದು. ನನ್ನ ಕಡೆಯಿಂದ ನಿಮಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. ಬನ್ನಿ ಮೇಡಮ್, ಇಲ್ಲಿ ಬನ್ನಿ ಮೇಡಮ್. ಘಟಪ್ರಭಾ ಪಕ್ಷಿಧಾಮ. ಓಕೆ, ಸ್ವಾಗತ ಸರ್. ಇವಾಗ ನಾನು ನಿಂತಿದ್ದೀವಲ್ಲ, ಇದು ಐಲ್ಯಾಂಡು. ಹಾಗಾದ್ರೆ ನಮ್ಮ ಸುತ್ತ ನೀರಿದೆ. ಹಾಂ, ನೀರಿದೆ ಮೇಡಮ್, ಎಲ್ಲ ಕಡೆ ನೀರಿದೆ. ಇದನ್ನ ರಚನೆ ಮಾಡಿದ್ದು, ಇದು ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಮಾಡಿದ್ದು ಯಾವ ರೀತಿ? ಯಾಕೆಂದ್ರೆ ಹೈಲ್ಯಾಂಡ್ ಅಂತ ಹೇಳ್ತಾ ಇದ್ರಲ್ಲ, ಸುತ್ತ ನೀರು, ಅದಕ್ಕೆ ಅದೊಂದು ಸವಾಲುಗಳಿರುತ್ತೆ. ಪ್ಲಾನಿಂಗ್ ಕೊಟ್ಟವ್ರು ಯಾರು? ಇದು ನೈಸರ್ಗಿಕವಾಗಿ ಇದು ಬ್ರಿಟಿಷರ ಕಾಲದಲ್ಲೇನೇ ಆಗಿದ್ದು. ಅವ್ರು ಮನಸ್ಸು ಮಾಡಿದ್ರೆ ಇದನ್ನು ಕ್ಲಿಯರ್ ಮಾಡಬಹುದಾಗಿತ್ತು. ಆದರೆ ಇದು ಆರೋಗ್ಯ ಸಂಬಂಧಪಟ್ಟಂಗೆ ಇದೊಂದು ಇರಲಿ. ಯಾಕಂದರೆ ಇಲ್ಲಿ ವಾತಾವರಣದಿಂದ ತಾವು KH ಆಸ್ಪತ್ರೆ ಹಿನ್ನೆಲೆಯನ್ನು ನೋಡಿದಾಗ ಕ್ಷಯರೋಗ ಏನು ಪ್ಲೇಗ್ ಬಂದು ನಾಸು ಹರ್ಡೇಕರ್ ಅವ್ರ ಫ್ಯಾಮಿಲಿ ನಾಶ ಆಗಿತ್ತು. ಅದನ್ನು ಮನಗೊಂಡು ಯಾವಾಗ ಕ್ಷಯರೋಗ ದೇಶದಲ್ಲಿ ಇದಾಗ್ತಕ್ಕಲ್ಲ ಅವಾಗ ಅವ್ರು KH ಆಸ್ಪತ್ರೆಯನ್ನು ಸ್ಥಾಪನೆ ಮಾಡಿದರು, ಕರ್ನಾಟಕ ಆರೋಗ್ಯಧಾಮ. ಈಗ ಬ್ರಿಟಿಷರು ಕೂಡ ಆ ಟೈಮ್ದಲ್ಲಿ ಇದನ್ನು ಹೆಲ್ತ್ ಇಂಪಾರ್ಟೆನ್ಸ್ ಇಟ್ಕೊಂಡು ಇದನ್ನು ಹಾಗೇ ಉಳಿಸ್ಕೊಂಡು, ಯಾಕಂದರೆ ಆಕ್ಸಿಜನ್ ಪ್ರಮಾಣ ಹೆಚ್ಚಾಗುತ್ತೆ ಅಂಥೇಳಿ ಇದನ್ನು ಗ್ರೀನ್ ಬೆಲ್ಟ್ ಅಂತೇಳಿ ಘೋಷಣೆ ಮಾಡಿ, ಹಸಿರು ಪಟ್ಟಿ ವಲಯ ಅಂತ ಮಾಡಿ, ಇಲ್ಲಿ 7 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಯಾವುದೇ ಕಾರ್ಖಾನೆಗಳಾಗಲ್ದಂಗೆ ಇದು ನೋಡಿಕೊಂಡು ಇದು ಎಷ್ಟು ದೊಡ್ಡದು ಒಂದು 210 ಎಕರೆ ಐಲ್ಯಾಂಡ್ ಆಗಿ ಉಳ್ಕೊಂಡಿದ್ದಾರೆ. ಆದರೆ ನಾವು ಇದು ಐಲ್ಯಾಂಡೇ 210 ಎಕರೆ ಇದೆಯಾ? ಹೌದು, ನಮ್ಮ ಗೋಕಾವಿ ನಾಡಿನ ಶ್ವಾಸಕೋಶ ಅಂತ ಹೇಳ್ಬೋದು ಇದನ್ನು. ಎಂಥ ಮಾತು ಹೇಳಿದೆ ಸರ್, ನಿಜವಾಗ್ಲೂ. ಹೌದು ಮೇಡಮ್, ಇದರಿಂದ ಎಲ್ಲ ಉಸಿರಾಡ್ತಾ ಇರೋದಲ್ವಾ? ಹೌದು ಮೇಡಮ್. ಇಲ್ಲಿ ನಮ್ಮಲ್ಲೆಲ್ಲ ಪ್ಯೂರ್ ಗಾಳಿ ಸಿಗುತ್ತೆ. ಕೇವಲ ಇಲ್ಲಿ ನೀರು ಮತ್ತು ಹವೆಯಿಂದ ರೋಗಗಳು ವಾಸಿ ಆಗ್ತವೆ. ಇಲ್ಲಿ ಹವೆ ಮತ್ತು ನೀರಿನಿಂದಲೇ ನಾವು ಬದುಕಬಹುದು. ಅಷ್ಟೊಂದು ಒಳ್ಳೆಯದು. ನಾವು ಈ ಜಾಗದಲ್ಲಿ ಹುಟ್ಟಾಕ ನಿಜವಾಗ್ಲೂ ಪುಣ್ಯ ಮಾಡಿದ್ದೇವೆ. ನಾವು ಹುಟ್ಟಿಲ್ವಲ್ಲ ಸರ್ ನಿಮ್ಮ ಗೋಕಾಕ್ ನಾಡಲ್ಲಿ ಅಂತ ನಮ್ಗೆ ಫೀಲ್ ಆಗ್ತಾ ಇದೆ. ಇಲ್ಲ, ನಮ್ಮ ಕನ್ನಡ ನಾಡನೇ ಒಂದು ಸ್ವರ್ಗ. ಇದು ಯಾವುದೇ ಭಾಗದಲ್ಲಿ ಹುಟ್ಟಲಿ ನಾವು. ಓಕೆ ಸರ್, ಇದು ಸ್ಟಾಕ್ ಇದು ಆಗಲೇ ನಿಮ್ಮ ಮೇಡಮ್ ಹೇಳಿದಾರ, ಕೆಂಪು ಬಾಲದ ಪಿಳ್ಕಾಳ ಅಂತೇಳಿ, ಕಮ್ಮಿ ಮೀಸಿ ಪಿಳ್ಕಾಳ. ಈ ಸಣ್ಣ ಪಕ್ಷಿ ಇರೋದ್ರಿಂದ ಸಿಗ್ತಾವೆ ಮೇಡಮ್. ಹಾಗೆ ಅದು ಸ್ವಲ್ಪ ಈ ವರ್ಷ ಇಲಾಚಿಕಾಯಿ ಆಗಿಲ್ಲ ಮೇಡಮ್. ಇದು ಇಲಾಚಿಕಾಯಿ ಸಾಕಷ್ಟು ಇವು ಬರ್ತಿದ್ದು ಕಮ್ಮಿ ಆಗಿದೆ. ಇಲ್ಲ ಮೇಡಮ್, ಇದು ಅವ್ರ ಕಟ್ಟಿಲ್ಲ. ಇದು 74ರಲ್ಲಿ ಸ್ಥಾಪನೆ ಮಾಡಿದಂಥ ರಾಣೆಬೆನ್ನೂರು ವೈಲ್ಡ್ ಲೈಫ್ ಅವರು ಕಟ್ಟಿದ್ರು ಮೇಡಮ್. ಅವರು 10 ವರ್ಷ ಇಲ್ಲಿ ಇದು ಮಾಡಿ ಆ ನಂತರ ನಮ್ಮ ಗೋಕಾಕ್ ವಲಯಕ್ಕೆ ಬಿಟ್ಟು ಕೊಟ್ಟರು ಮೇಡಮ್. ಅದು ಯಾಕೆಂದ್ರೆ ಇದು ಮುಂಚೆ ಏನಾದ್ರು ರಾಣೆಬೆನ್ನೂರಿಗೆ ಏನಾದ್ರು ಸೇರಿತ್ತಾ? ಅವ್ರಿಗೆ ಸೇರಿತ್ತು ಮೇಡಮ್. ರಾಣೆಬೆನ್ನೂರು ವೈಲ್ಡ್ ಲೈಫ್ ಸರ್, ವೈಲ್ಡ್ ಲೈಫ್ ಅದಕ್ಕೆ ಸೇರಿಸಿ 2019ರಲ್ಲಿ. ಇಲ್ಲೆಲ್ಲ ಕಂಪ್ಲೀಟ್ ಎಲ್ಲ ಕ್ಲೋಸ್, ಎಲ್ಲ ವಾಟರ್ ಫಾಲ್.
ಇದು ಮೇಡಮ್ ಬಂದಿತ್ತು ಮಾರ್ಕ್ ಮಾಡಿದ್ವಿ ಇಲ್ಲೂರಿಗೆ ಬಂದಿದ್ದು ಮೇಡಮ್. ಇದು 20ರಲ್ಲಿ ಮಾಡಿದ್ದೀವಿ ಮೇಡಮ್, 21ರಲ್ಲಿ ಮಾಡಿದ್ದೀವಿ ಮೇಡಮ್. ಓಕೆ ಇದೆಲ್ಲ ಮೇಡಮ್ ಈ ವರ್ಷ ಇಲ್ಲಷ್ಟೇ ಬಂದಿತ್ತು ಮೇಡಮ್. ಓಕೆ ಸರ್, ಇಲ್ಲೆಲ್ಲ ಬಂದಾಗ ನೀವೆಲ್ಲ ಕೆಲಸ ಮಾಡೋಕ್ಕಾಗಲ್ಲ, ಇಲ್ಲಿಗೆ ಬರೋದಕ್ಕೂ ಆಗಲ್ಲ. ಈ ಬರುವಂಥ ಮಟ್ಟದಲ್ಲಿ ಮಾತ್ರ ಬರಲೇಬೇಕು, ನಾವು ಬಂದೇ ಬರ್ತೀವಿ ಮೇಡಮ್. ಅಲ್ಲ ಇಲ್ಲಿ ಈ ಪ್ಲೇಸಿಗೆ ನೀರು ಜಾಸ್ತಿ ಆಗ್ತಾಗಿದೆ ಅಂದರೆ ಎಲ್ಲ ಬೋಟ್ಗಳನ್ನು ಹಗ್ಗದಿಂದ ಫಿಕ್ಸ್ ಆಗಿ ಕಟ್ಟಿ ಎಲ್ಲಿ ಹೋಗಬಾರ್ದು ಅಂತೇಳಿ ಅದನ್ನು ಒಂದೊಂದು ಎಲ್ಲರೂ ಕೂಡ ವ್ಯವಸ್ಥೆ ಮಾಡಿ ನಾವು ಹೋಗ್ಬಿಡ್ತೀವಿ ಮೇಡಮ್. ಆ ನಂತರ ಅದು ಮಹಾಪೂರ ಬಂದು ಇಳಿದ ನಂತರ ಇಲ್ಲಿ ಸಾಕಷ್ಟು ಮಣ್ಣು ಬಿದ್ದುಬಿಟ್ಟಿರ್ತದೆ ಮೇಡಮ್. ಇಲ್ಲಿ ತಗ ಮಣ್ಣು ನಮ್ಮ ವಾಚರ್ಸ್ಗಳು ಎಲ್ಲ ಮೇಡಮ್ ಅದು ತೆಗಿಬೇಕಾದ್ರೆ 1 ತಿಂಗಳಾಗುತ್ತೆ ಖಂಡಿತ ಎಲ್ಲ ಮಣ್ಣು ಮೇಡಮ್. ಯಾಕೆಂದ್ರೆ ತುಂಬಾ ಮಣ್ಣು ಸೇರ್ಕೊಬಿಟ್ಟಿರುತ್ತೆ. ಹ್ಞೂ ಮೇಡಮ್, ಹ್ಞೂ ಇಡೀ ಕಂಪ್ಲೀಟ್ ಬಿಲ್ಡಿಂಗ್ನೇ ಮತ್ತೆ ಫಸ್ಟ್ ಯಾವ ರೀತಿ ಇತ್ತು ಅದೇ ರೀತಿಯಾಗಿ ಮಾಡ್ಬೇಕಂದ್ರೆ ಶ್ರಮ 1 ತಿಂಗಳಾಗಂಟ್ಲೆ ಹೊಡಿತಾವ್ರು ಹುಡುಗ. ಸರ್ ಇಲ್ಲಿವರೆಗೂ ಬಂದ್ಬಿಡುತ್ತಾ ಇಲ್ಲಿ ಮೇಡಮ್? ಓ ಮೈ ಗಾಡ್. ಇದನ್ನ ಡ್ಯಾಮ್ ಕಟ್ಟಿದ್ದಾನೆ ನೀರು ಇರಿಗೇಷನ್ ಪರ್ಪಸ್ ಪ್ಲಸ್ ಇದೇನು ನಮ್ಮದು ಗೋಕಾಕ್ ಮಿಲ್ ಇದೆ ಅಲ್ಲ ಅದಕ್ಕೆ ವಿದ್ಯುತ್ ಉತ್ಪಾದನೆಯನ್ನು ಮಾಡಲಿಕ್ಕೆ. ನಿಜವಾಗಿ ಪಕ್ಷಿಗಳು ಹೆಂಗಂತಂದ್ರೆ ಇಲ್ಲಿ ನಮ್ಮ ಪರಿಸರದ ರಾಯಭಾರಿಗಳು ಮತ್ತು ಪರಿಸರದ ಸಂರಕ್ಷಣೆ ಮಾಡುವಂಥದ್ದು ಆಗಿದ್ದೀವಿ ನಾವು. ಬಂದ ತಕ್ಷಣ ಹಾಕ್ಸಿದ್ದೀವಿ. ಅವಾಗ ಕೆಂಪಣ್ಣ ಒನ್ನೂರು ಸರ್ ರೇಂಜ್ ಫಾರೆಸ್ಟ್ ಆಫೀಸರ್ ಅವರು ನಮ್ಮ ಮಾತು ಕೇಳಿ ಹಾಕಿದ್ರಿ. ಇದು 10 ಸೋಲಾರ್ ಹಾಕಿದ್ದೀವಿ ನಾವು. ಇದು ಕಂಪ್ಲೀಟ್ ಎಲ್ಲ ನೀರಿಂದ ಎಲ್ಲ ಮುಳುಗಿ ಆ ಬ್ಯಾಟ್ರಿ ಹಾಳಾಗ್ಬಿಟ್ಟು ಎಲ್ಲ ಬ್ಯಾಟ್ರಿ ಹಾಳಾಗಿದ್ವಿ. ಇದು ನಾ ಹೇಳಿದೆಲ್ಲ ನೀವು ಹಣ್ಣು ಒಂದು ಕೋಲ್ ತಂದು ನಾನು ಮತ್ತು ವಿಜಯ ಇವು ತಂದು ಇಲ್ಲಿ ಹಚ್ಚಿದ್ದೀವಿ. ಇದು ಕೋಲ್ ಸರ್, ಇದು ಸಂಗೊಳ್ಳಿ ರಾಯಣ್ಣ ಆಗಲತ್ತ ನನ್ನ ಆಸೆ. ಅಲ್ಲಿ ಸಂಗೊಳ್ಳಿ ರಾಯಣ್ಣದ ದೊಡ್ಡ ಬಿಲ್ಡಿಂಗ್ ಇದೆ. ಇದು ಆಗತ್ತೆ ಮೇಡಮ್, ಇದು ಖಂಡಿತ ನಾ ನಾವು ಹೇಳಿದ ಆಗತ್ತದ ಗ್ಯಾರಂಟಿ ಆಗತ್ತದ ರೀ. ಇದರಲ್ಲಿ ಈ ಪ್ಯಾರಾಗಳು ಬರೋದಿಲ್ಲ ಮೇಡಮ್. ಈ ಹಮ್ಮ ದೊಡ್ಡದು ಆಯ್ತಂದ್ರೆ ಸಾಕಷ್ಟು ಜನ ಇಲ್ಲಿ ಭಾಳ ಇದು ಮಾಡ್ತಾರೆ. ಸಾಕಷ್ಟು ಪಕ್ಷಿಗಳು ಕೂಡ ಇದರಲ್ಲಿ ಹೌದು ಮೇಡಮ್. ಏನು ನಿಮ್ಗೆ ಆರಾಮಿರ್ಲಿಕ್ಕೆ 1 ತಾಸು ಮಕ್ಕೊಂಡ್ಬಿಟ್ರೆ ಆರಾಮ ಆಗಿಬಿಡ್ತದೆ ರೀ ಅಂಥ ಇದೆ ರೀ. ಈ ರಸ್ತೆ ಎಲ್ಲಿಗೆ ಹೋಗುತ್ತೆ? ಅದೇ ಹೇಳಿದೆ ಮೇಡಮ್, ನಿಮ್ಗೆ ಡ್ಯಾಮ್ಗೆ ಹೋಗುತ್ತೆ ಪೂರ್ತಿ. ಇದು ಕೂಡ 2.5 ಕಿಲೋಮೀಟ್ರ್ ಇದೆ. ಹಾಂ ರೀ. ಇವೆಲ್ಲ ವಾಚ್ ಟವರ್ ಎಲ್ಲ ಇದು ಮಾಡಿಸಿದ್ವಿ. ವಾಚ್ ಟವರ್ ಅಲ್ಲಿ ನಿಂತ್ಕೊಂಡು ನೋಡಿದ್ರೆ ಏನೆಲ್ಲ ಕಾಣಿಸುತ್ತೆ ಸರ್? ಎಲ್ಲ ಆಲ್ ರೌಂಡ್ ಇದು ಕಾಣ್ತದೆ. ಎಲ್ಲ ಇಡೀ ಜಲಾಶಯನೇ ಫುಲ್ ಕಾಣುತ್ತೆ. ಜಲಾಶಯ ಕಾಣೋದಿಲ್ಲ ಮೇಡಮ್, ನಮ್ಮ ಏರಿಯಾ ಅಷ್ಟೇ ಕಾಣುತ್ತೆ. ನಿಮ್ಮ ಏರಿಯಾ ಎಷ್ಟಕ್ಕೆ ಸೇರುತ್ತೆ ಸರ್? ಇದರಲ್ಲಿ ಇದಿಷ್ಟೇ ಕಾಣಿಸುತ್ತೆ. ಇದೆಲ್ಲ ಏರಿಯಾ ಕಾಣಿಸ್ತೈತೆ. ಪಕ್ಷಿಗಳ ವೀಕ್ಷಣೆಗೆ ದಾರಿ ಅಂತ ಇದೆ. ಇಲ್ಲಿ ಏನೆಲ್ಲ ಪಕ್ಷಿಗಳನ್ನ ನಾವು ಪಕ್ಷಿಗಳು ಮೇಡಮ್, ನಾನು ನಿಮ್ಗೆ ಆಗಲೇ ಪಕ್ಷಿ ಬಗ್ಗೆ ಮಾಹಿತಿ ಕೊಟ್ಟೆ. ಅದರಲ್ಲಿ ಕೂಡ ಸಾಯಂಕಾಲ ಬರುವ ಪಕ್ಷಿ ಬೇರೆ, ಮಧ್ಯಾಹ್ನ ಬರುವ ಪಕ್ಷಿ ಬೇರೆ, ಮುಂಜಾನೆ ಎದ್ದು ಪಕ್ಷಿಗಳು ಬೇರೆ. ಬೇರೆ ಬೇರೆ ಟೈಮ್ ಅದಕ್ಕೆ ಒಂದೇ ಥರ ಟೈಮ್ ಇದಾಗೋದಿಲ್ಲ. ಒಂದೊಂದಿಗೆ ಬಿಸಿಲಾಗೋದಿಲ್ಲ, ಒಂದೊಂದು ಕಡೆ ತಂಪಾಗುತ್ತೆ, ತಂಪು ಬೇಕಾಗುತ್ತೆ. ಒಂದು ಈ ಥರ ಒಂದು ಟೈಮ್ ಟು ಟೈಮ್ ಅವೆಲ್ಲ ಪಕ್ಷಿ ಬರ್ತವೆ. ಅವು ವೆದರ್ ಮೇಲೆ ಅದು ಹಂಗಿದೆ ಮೇಡಮ್. ಅದು ಹಾಗೆ ಸಾಮಾನ್ಯವಾಗಿ ಎಲ್ಲ ಪ್ರಕಾರ ನಾವು ತಿಳ್ಕೊಂಡಿದ್ದು ಟೈಮ್ ಮಾತ್ರ ಪಕ್ಷಿಗಳು ಹೊರಗಡೆ ಬರ್ತವೆ, ಏಕಕಾಲಕ್ಕೆ ಗೂಡ್ಸ್ ಇರ್ತವೆ ಅಂತ. ಇಲ್ಲ ಇಲ್ಲ, ಏಕಕಾಲಕ್ಕೆ ಬರೋದಿಲ್ಲ ಮೇಡಮ್. ಆದರೆ ಎಲ್ಲ ಕಡೆ ಪಕ್ಷಿ ಸಾಯಂಕಾಲ 5ರಿಂದ 6ರವರೆಗೆ 6ರ ಮೇಲೆ ತನ್ನಿಂದ ತಾನು ಗೂಡು ಸೇರ್ತಾ ಇರುತ್ತೆ. ಇಲ್ಲಿ ಇದು ಸಾಯಂಕಾಲವರೆಗೆ ಬೇಕಾದ್ರೆ ನಾವು ನಿಮಗೆ ನೋಡ್ಬೋದು. ನಾನು ಇರ್ತೀನಿ ಮೇಡಮ್ ಬೇಕಾದ್ರೆ. ಇದೆಲ್ಲ ಬೋರ್ಡ್ ಎಲ್ಲ ಯಾವಾಗ ಮಾಡಿದ್ದೆ ಸರ್? ಇದು ನಮ್ಮ MK ಪಾತ್ರೋಡ್ ಸರ್ ಅಂತ ರೇಂಜ್ ಫಾರೆಸ್ಟ್ ಆಫೀಸರ್ ಮತ್ತು ಅವರಿದ್ದಾಗ ಮಾಡಿಸಿದ್ದು ಮೇಡಮ್. ಸರ್, ಪಕ್ಷಿಗಳ ಎಮೋಷನ್ನು ಅವ್ರ ಭಾವನೆಗಳನ್ನ ಅರ್ಥ ಮಾಡ್ಕೋಬೋದಾ? ಇಲ್ಲಿ ಅರಣ್ಯ ಇಲಾಖೆಯಲ್ಲಿ ಕೆಲಸ ಮಾಡೋರು, ಈ ಥರ ಪಕ್ಷಿಧಾಮಗಳಲ್ಲಿ ಕೆಲಸ ಮಾಡೋರು ಯಾವ ಥರ ಭಾವನೆ ಮೇಡಮ್? ಭಾವನೆ ಅಂದರೆ ಅವಕ್ಕೂ ಕಾಯಿಲೆಗಳು ಬರುತ್ತೆ. ಮಾಡ್ತೀವಿ ಮೇಡಮ್, ಮಾಡ್ತೀವಿ. ಪ್ರತಿ ವರ್ಷ ಏನು ಮೇಡಮ್, ಮೈಸೂರು ಸೈಡ್ ಆ ಸೈಡ್ ಎಲ್ಲಾದರೂ ಪಕ್ಷಿಗಳ ರೋಗ ಬಂದರೆ ಇಲ್ಲಿ ಪಶುಸಂಗೋಪನಾ ಇಲಾಖೆ ಅಧಿಕಾರಿ ಅದಾರ ಸರ್ ಇಲ್ಲಿ ಘಟಪ್ರಭದಲ್ಲಿ. ಅವ್ರನ್ನ ತಂದನ ಎಲ್ಲ ವೀಕ್ಷಣೆ ಮಾಡ್ತೀನಿ, ತೋರಿಸ್ತೀನಿ ಮೇಡಮ್. ಅವಕ್ಕೆಲ್ಲ ಟ್ರೀಟ್ಮೆಂಟ್ ಎಲ್ಲ ಯಾವ ರೀತಿ ಕೊಡ್ತೀರಾ ಸರ್? ಅವಕ್ಕೂ ಕೂಡ ಕಾಯಿಲೆ ಬಂದಿದೆ ಅಂತ ಅವರು ಬೆಂಕಿಯಲ್ಲಿ ಒಂದು ಯಾವುದೋ ಔಷಧಿ ಇದೆ ಮೇಡಮ್, ಬೆಂಕಿ ಅದು ಔಷಧ ಕೊಡ್ತಾರೆ ಮೇಡಮ್. ಅಲ್ಲಿ ಇಲ್ಲಿ ಅದನ್ನ ಹಚ್ಚಿಬಿಡ್ತೀವಿ. ಈ ದೇವರಿಗೆ ಧೂಪ ಹಾಕ್ತಾರಲ್ಲ ಆ ಥರ ಇಟ್ಬಿಟ್ಟಿರ್ತೀವಿ ಮೇಡಮ್, ಆಟೋಮೆಟಿಕ್ ಕ್ಲಿಯರ್ ಆಗುತ್ತೆ. ಓಕೆ. ಆದರೆ ಪಶುಸಂಗೋಪನಾ ಇಲಾಖೆ ಅಧಿಕಾರಿಗಳಿಂದ ಮಾಹಿತಿ ಪಡ್ಕೊಂಡೆ ಮಾಡ್ತೇನೆ ಸರ್. ಇಲ್ಲಿ ಮಾಡಂಗಿಲ್ಲ. ಹೌದು, ಅಂದರೆ ಅವು ಒಂದೊಂದೇ ಇಟ್ಕೊಳಕ್ ಆಗಲ್ವಲ್ಲ, ಇಲ್ಲ ಆಗೋದು. ಹಾಗೆ ಮೇಡಮ್, ಆ ರೀತಿ ಪಕ್ಷಿಗಳಿಗೆ ಟ್ರೀಟ್ಮೆಂಟ್ ಕೊಡೋದು. ಓಕೆ ಮೇಡಮ್. ನಮಗೆ ಕೈಯಾಗಿಲ್ಲಿ ಸಿಗ್ತಾವೆ ಮೇಡಮ್, ಹರು ಹಾಕಿದವು ಪಕ್ಷಿಗಳು ಕೈಗೆ ಸಿಗ್ತವೆ. ಇಲ್ಲಿ ನಿಮಗೆ ಒಂದು ಹೂ ತೋರಿಸ್ತೀವಿ ನೋಡಿ ಮೇಡಮ್.
ಕಮಲ್ ಹೂವಿದೆ ನೋಡಿರಿ ನಮ್ಮಲ್ಲಿ. ಹೌದು, ಇಲ್ಲಿ ನೋಡಿ ಕಮಲು. ಹಾಂ, ಇಲ್ಲೇ ಕಾಣಿಸ್ತಾ ಹಾಂ, ಇದೆಯಲ್ಲ ಸರ್ ಕಮಲ್ ಬಾವು. ಈಗ ನೋಡಿ ಸರ್, ಗ್ರೇ ಇರಾನ್ ಅಲ್ಲಿ ನೋಡಿ ಹಾಕಿ. ಅರ್ಥ ಇದೆಯಲ್ಲ, ಅಲ್ಲಿ ನೋಡಿ ಸರ್, ಅಲ್ಲಿ ನೋಡಿ ಹಾಕಿ ಎಷ್ಟು. ನೀಲಿ ಕಮಲ. ಹಾಂ ನೀಲಿ ಕಮಲ ಮೇಡಮ್. ಸರ್ ಇಲ್ಲೇನು ಸರ್ ಕಡಿಮೆ ನೀರಿನ ಮಟ್ಟ ಇದೆಯಲ್ಲ? ಇದು ಮೇಡಮ್ ಎಲ್ಲ ಆವಾಗ ನೀರು ಇಷ್ಟೊಂದು ಬರ್ತಿರ್ಕಿಲ್ಲ ಅವಾಗ. ಈಗ ಫುಲ್ ಓರ್ಫುಲ್ ಆಗಿಬಿಡುತ್ತೆ ಮೇಡಮ್ ಅದು. ಓಕೆ. ಹಾಂ, ಅದಕ್ಕೆ ಇದೇ ನೀವು ಹೇಳಿದಿರಲ್ಲ ಮೇಡಮ್, ಮಹಾಪುರ ಬಂದಾಗ ಈ ಎಲ್ಲ ಬೀಜ ಬಂದು ಹಾಳಾಗಿತ್ತು ನೋಡಿರಿ. ಅವಾಗ ಹಾಳಾಗಿದ್ದ ಇವೆಲ್ಲ ನೋಡಿ, ಇವೆಲ್ಲ ರೀ ಅವರು ನಮ್ಮ ಅಂತೋಣಿ ಸರ್ ಅವರು ಹೇಳಿದರು ಮೇಡಮ್, ಅದನ್ನೆಲ್ಲ ತೆಗೀರಿಪ್ಪ ಅಂತ ಹೇಳಿದರು. ಸ್ವಲ್ಪ ಮೊಸಳೆ ಕಾಟ ಭಾಳ ಇದೆ ಸರ್ ಮೇಡಮ್. ಇಲ್ಲ, ಹಾಂ, ಯಾರಿಗಾದ್ರೂ ಅನಾಹುತ ಆದರೆ ಪಾಪ ನಮ್ಮ ಆಫೀಸರ್ಗೆ ನಾವು ತೊಂದರೆ ಕೊಟ್ಟಂಗಾಗತ್ತೆ ಹೇಳಿ ಅವ್ರು ಬೇಸ್ಕೊಂಡು ಸುಮ್ಮದಿವ್ರಿ ನಾವು. ಸರ್ ಆ ಥರ ಅನಾಹುತ ನಡೆದಿದ್ದೇನಾರು ಇದೆಯಾ? ನೋಡಿ ಮೇಡಮ್, ಆ ಕಡೆಯಿಂದ ಒಂದು ಎಮ್ಮೆ ಹಿಡಿದಿತ್ತು ಮೊಸಳೆ ಎಲ್ಲಿ ಸರ್? ಹೆಚ್ಚು ಕಡೆ ಆ ಹೊಳೆ ಆ ಕಡೆ ಶಿಡಾಮ್ ಪಕ್ಕದಲ್ಲಿ ಆ ಎಮ್ಮೆ ಕೆಂಚಲ ಹಿಡಿದ್ಬಿಟ್ಟಿತ್ತು. ಅಂದಾಜು ಎಷ್ಟು ವರ್ಷದಿಂದ? ಒಂದು 4 ವರ್ಷ ಹಿಂದೆ. ಆಮೇಲೆ ಎಮ್ಮೆಗೆ ಏನಾಯಿತು? ಏನೇ ಅದಕ್ಕೇನು ಅಷ್ಟೊಂದು ಇದಾಗಿಲ್ಲ ಮೇಡಮ್, ಅದು ಸುಧಾರಿಸ್ಕೊಡ್ತದೆ. ಓಕೆ, ಮನುಷ್ಯರಿಗೆ ಏನು ಪಕ್ಷಿಗಳು ಮಾಡಿಲ್ಲ? ಇಲ್ಲ ಮೇಡಮ್, ಇನ್ನೂವರೆಗೂ ಮಾಡಿಲ್ಲ ಮೇಡಮ್. ಓಕೆ. ಅಲ್ಲಿ ಬ್ಲ್ಯಾಕ್ ಹೋಗೋದು ಡ್ಯಾಂಗ್ರೋ ಹೋಗೋದು ನೋಡಿ ಸರ್, ಬ್ಲ್ಯಾಕ್ ಇದೆ ನೋಡಿ ಸಣ್ಣ ಮರಿ ಅಲ್ಲಿದೆ ನೋಡಿ, ಡ್ಯಾಂಗ್ರೋ ಅದು. ಓಕೆ, ಇಲ್ಲಿ ಮೇಲೆ ಕುತ್ಕೊಂಡಿದೆಯಲ್ಲ, ಇಲ್ಲಿ ಮೇಲೆ ಹಾಂ, ಇಲ್ಲಿ ಕೂತೈತೆ ನೋಡಿರಿ, ಈ ಬಳ್ಳಿ ಮೇಲೆ ಕುತ್ಕೊಂಡಿದ್ದೆ. ಹಾಂ ಅಲ್ಲಿ, ಹಾಂ ಡ್ಯಾಂಗ್ರೋ ಅದು. ನಿಮಗೆ ನೋಡಿದ ತಕ್ಷಣನೇ ಗೊತ್ತಾಗ್ಬಿಡುತ್ತಲ್ಲ ಸರ್? ಕೊಕ್ಕರೆ ಬಿಟ್ರೆ ಬೇರೆ ಯಾವುದು ಕಾಣಿಸ್ತಾ ಇಲ್ಲ, ನೀವು ಅಲ್ಲಿ ನೋಡಿ ಸೂಕ್ಷ್ಮವಾಗಿ ನೋಡಿ ಹೇಳ್ತಾ ಇದ್ದಾರೆ. ಎಲ್ಲಮ್ಮ ಸ್ಟಡಿ ಎಲ್ಲ ಹುಡುಗರು ಸ್ಟಡಿ ಮಾಡ್ತಾವೆ, ಅವ್ರಿಗೆ ಮಾಡಿಸ್ತೀವಿ, ಅವರು ನಮಗೆ ಮಾಡ್ತಾರೆ. ಇದು ಒಂದು ಕೂತ್ಕೊಳ್ಳುವಂಥ ವಿಶ್ರಾಂತಿ ಸ್ಥಳ. ಓಕೆ, ಇದು ಮೇಡಮ್. ಸರ್ ಇಷ್ಟೊಂದೆಲ್ಲ ಡೆವಲಪ್ಮೆಂಟ್ ಮಾಡಿ ನೀವು ಪ್ರವಾಸಿಗರಿಗೆ ಕೂಡ ಇಲ್ಲಿ ಅವಕಾಶ ಮಾಡಿಕೊಡ್ಬೇಕು. ಇಲ್ಲ ಮೇಡಮ್, ಯಾರಿಗೆ ಆಸಕ್ತಿ ಸಿಗ್ತಾರೆ, ನಾನು ಸಾಹೇಬ್ರಿಗೆ ಪರ್ಮಿಷನ್ ತೊಗೊಂಡ್ಬಿಟ್ಟಿನಿ ಮೇಡಮ್. ಬರುತ್ತೇನಂದ್ರೆ ಬಿಡೋದಿಲ್ಲ ಮೇಡಮ್ ಅವ್ರನ್ನ. ಅವ್ರು ಒಮ್ಮೆ ನನಗೆ ಫೋನ್ ಮಾಡಿ ನಾನು 10,000 ರೂಪಾಯಿ ಅವ್ರಿಗೆ ಫೋನ್ ಮಾಡಿ ಇಲ್ಲಿ ಕರೆಸ್ಕೊಂಡು ತೋರಿಸ್ಬಿಡ್ತೀನಿ ಮೇಡಮ್. ಓಕೆ, ಹಂಗಲ್ಲ ಸರ್, ಮುಕ್ತವಾಗಿ ಇವಾಗ ಗೋಕಾಕ್ ಫಾಲ್ಸ್ ನೋಡೋಕ್ಕೆ ಎಲ್ಲರೂ ಮುಕ್ತವಾಗಿ ಅವಕಾಶ ಇದೆ. ಓಕೆ, ಆ ರೀತಿ ಇಲ್ಲೂ ಒಂದು, ಯಾಕೆಂದರೆ ಎಲ್ಲೋ ಒಂದು ಕಡೆ ಇದು ಸ್ಮಾಲ್ ಡ್ಯಾಂಗ್ರೋ ಸರ್. ಓಕೆ, ಅಲ್ಲಿ ಯಾರು ಹೋಗ್ತಿಲ್ಲ, ಮರಿ ಇದೆ ಸರ್. ಪ್ರವಾಸೋದ್ಯಮ ಇಲಾಖೆಯವರು ಟೂರಿಸಂ ಡೆವಲಪ್ಮೆಂಟ್ ಮಾಡಿದರೆ ಚೆನ್ನಾಗಿರುತ್ತೆ ಅಂತ ನಮ್ಮ ಅಭಿಪ್ರಾಯ ಇದೆ. ನೀರಿನ ವ್ಯವಸ್ಥೆ ಇರೋದೇ ಇಲ್ಲ ಅಲ್ಲಿ, ಸುಖವಾಗಿ ನೀರಿನ ಡ್ಯಾಮ್ ಎಲ್ಲ ಕಟ್ಟಿ ಪಕ್ಷಿಗಳು ಬಿಡೋದು, ಆಟ ಆಡ್ಲಿಕ್ಕೆ ಒಂದು ವ್ಯವಸ್ಥೆ ಮಾಡೋದು, ಬೋಟಿಂಗಿಗೆ ಒಂದು ವ್ಯವಸ್ಥೆ ಮಾಡೋದು, ಇಂತಿಷ್ಟು ಅಂತ ಚಾರ್ಜ್ ಮಾಡ್ತಾರೆ. ಗೋಕಾಕಲ್ಲಿ ಇಷ್ಟೊಂದು ಸಂಪದ್ಭರಿತವಾದಂಥ ಜಲಾಶಯ ಇದೆ, ನೀರಿನ ಮೂಲ ಇದೆ, ಎಷ್ಟು ಚೆನ್ನಾಗಿ ಪ್ರವಾಸೋದ್ಯಮ ಇಲಾಖೆ ಡೆವಲಪ್ ಮಾಡ್ಬೋದು ಸರ್. ಟೂರಿಸಂ ಡಿಪಾರ್ಟ್ಮೆಂಟ್ ಇಂದ ಕೂಡ ಕರ್ನಾಟಕದಲ್ಲಿದ್ದಂಥ ವಿವಿಧ ಭಾಗಗಳಲ್ಲೇ ಕೂಡ ಪ್ರವಾಸಿಗರು ಬಂದು ಇಲ್ಲಿಯ ಪ್ರಕೃತಿ ಸೌಂದರ್ಯವನ್ನು ಸವಿಯುತ್ತಾರೆ. ಅದ್ರ ಕಡೆನೂ ಕೂಡ ಗಮನ ಹರಿಸ್ಬೇಕು. ನಾವು ಆಫೀಸಲ್ಲಿ ನಮ್ಮ ಮೇಲಾಧಿಕಾರಿ ಹೇಳಿದ್ವಿ, ಚರ್ಚೆನೂ ಕೂಡ ಮಾಡಿದ್ದಾರೆ ಮೇಡಮ್. ಅವರು ಬೆಳಗಾವಿ ಲೆವೆಲ್, ಎಲ್ಲ ಲೆವೆಲ್, ಇಲ್ಲಿ ಬೆಂಗಳೂರಿಂದ PCC ಕೂಡ ಬರ್ತಾ ಇದ್ದಾರೆ. ಇಲ್ಲಿ ಬೆಂಗಳೂರಿಂದ PCC ಸಾಕಷ್ಟು ಜನ ಬಂದು ನೋಡಿ ಆನಂದ ಪಟ್ಟು ಹೋಗ್ತಾರೆ ಮೇಡಮ್. ಪ್ರಕೃತಿ ಸೌಂದರ್ಯನ ಎಲ್ಲರೂ ಸವಿಬೇಕು, ಒಬ್ಬರೇ ಅಷ್ಟೇ ಅಲ್ಲ. ನಮ್ಮ ವಿಡಿಯೋ ನೋಡಿದ್ರು ಅಯ್ಯೋ ನಮ್ಗೆ ಅವಕಾಶ ಇದೆಯಾ ಹೋಗೋದಕ್ಕೆ ಅಂತೆಲ್ಲ ಸಾಕಷ್ಟು ಪ್ರಶ್ನೆಗಳನ್ನ ಕೇಳ್ತಾರೆ. ಅಂಥವ್ರಿಗೆ, ಬೇರೆ ಭಾಗದಿಂದ ಬಂದವ್ರಿಗೆ, ಅಥವಾ ಇಲ್ಲಿ ಬೆಳಗಾವಿಯಲ್ಲಿ ಇರೋಂಥ ಎಷ್ಟೋ ಮಂದಿಗೆ ಇಲ್ಲಿದೆ ಅಂತ ಗೊತ್ತಿಲ್ಲ. ಪಕ್ಷಿಧಾಮ ಇದೆ, ಮತ್ತು ಇಲ್ಲಿ ಅವಕಾಶ ಇದೆ, ಅಥವಾ ಸಾರ್ವಜನಿಕವಾಗಿ ಬರ್ಬೋದು, ಬರೋಂಗಿಲ್ವೋ, ಕೆಲವೊಂದು ಗೊಂದಲಗಳಿದೆ. ನೀವು ನೈಸರ್ಗಿಕವಾಗಿರುವಂಥ ಸಂಪನ್ಮೂಲಕ್ಕೆ ಒಂದು ಪುಷ್ ಕೊಡಬೇಕು ಅಂತ ಹೇಳಿದರೆ ಸಾರ್ವಜನಿಕವಾಗಿ ಒಂದು ವ್ಯವಸ್ಥಿತವಾಗಿ ನಮ್ಮ ಪ್ರವಾಸೋದ್ಯಮ ಇಲಾಖೆಯವರು ಅದಕ್ಕೊಂದು ಮಾರ್ಗನ ಮತ್ತು ಸೂಚನಾ ಫಲಕವನ್ನೆಲ್ಲ ಹಾಕ್ಕೊಂಡು ಒಂದು ಕಟ್ಟುಪಾಡುಗಳನ್ನು ಮಾಡಿಕೊಂಡು ಎಲ್ರಿಗೂ ಒಂದು ಅವಕಾಶ ಕೊಡಬೇಕಲ್ವ ಸರ್? ಮಹಾಪುರ, ಸಣ್ಣ ಮಹಾಪುರ, ದೊಡ್ಡ ಮಹಾಪುರ ಯಾವಾಗ ಬರ್ತಾವೆ, ಹ್ಯಾಂಗೆ ಬರ್ತಾವೆ ಹೇಳಕ್ಕೆ ಬರೋದಿಲ್ಲ. ಇದು ಪ್ರಾಬ್ಲಮ್. ನೀರು ಈ ಪೂರ್ತಿ ಎಲ್ಲ ಮಣ್ಣು ಬಂದಾಗ ಪೂರ್ತಿ ಎಲ್ಲ ಕ್ಲೋಸ್ ಆಗಿಬಿಟ್ಟಿದೆ ಮೇಡಮ್. ಎಲ್ಲ ನೀರು ಇಲ್ಲಿ ಪೂರ್ತಿ ಎಲ್ಲ. ಆ ರೀತಿಯಿಂದ ಆಫೀಸರು ಕೂಡ ವಿಚಾರ ಮಾಡಿದ್ದಾರೆ ಮೇಡಮ್. ನಮ್ಮನ್ನು ಕೇಳಿದ್ರು, ಅವರು ವಿಚಾರ ಮಾಡ್ತಾರೆ. ಹಾಗೇನು ಇದಕ್ಕೆ ದ್ರೋಹ ಮಾಡ್ಬೇಕು ಹಾಗೇನಿಲ್ಲ. ನಾ ಬಂದ ಮೇಲೆ ಬೆಳಗಾವಿಯಿಂದ ಬಾಗಲಕೋಟೆಗೆ, ಬಿಜಾಪುರ ಜನ ಬಂದು ಹೋಗಿದ್ದಾರೆ. ಐ ನೋಟೆಡ್ ಪಾಯಿಂಟ್ ಸೈ ಮಾಡಿ ಹೋಗಿದ್ದಾರೆ ನೋಡಿ, ಎಲ್ಲರೂ ಬಂದು ಸರ್. ಮತ್ತು ಶಿರ್ಸಿಯಿಂದ ನಮ್ಮ ಅರಣ್ಯ ಇಲಾಖೆಯವರು, ಶಾಲಾ ಕಾಲೇಜುಗಳು ಸರ್ ಅವರು ಎಲ್ಲ ಬಂದು ಹೋಗ್ಯಾರ ಸರ್. ಪ್ರವಾಹ ಅಂದರೆ ಸಡನ್ನಾಗಿ ಬಂದುಬಿಡುತ್ತಾ ಮಳೆಗಾಲದಲ್ಲಿ? ಅದು ಹೇಳ್ಕೊಂಡು ಬರೋದಿಲ್ಲಮ್ಮ. ಅದು ಬರೋದಾದರೆ ಜುಲೈ ಮತ್ತು ಮುಂದೆ ಬರುತ್ತೆ. ಅಂದರೆ ಈಗ ಮಳೆ ಆಗತ್ತಲ್ಲಮ್ಮ, ಮೇದದು ಅದು ಆಗತ್ತೆ ರೀ ಸರ್. ಅವಾಗೇನಷ್ಟು ಮಹಾಪುರ ಬರೋದಿಲ್ಲ. ಅದು ಯಾಕೆ ಬಿದ್ದ ನೀರು ಎಲ್ಲ ಇಂಕೊಂಡ್ಬಿಡ್ತದೆ ನೀರು. ಅದು ಭೂಮಿ ಎಲ್ಲ ತಂಪಾಗಿ ನೀರು ಮೇಲೆ ಬರ್ತು, ಮಹಾಪುರ ಬತ್ತು ಫುಲ್ ಬಂದ್ಬಿಡ್ತದೆ.
ಅದೊಂದು ಸೃಷ್ಟಿ ಇದೆ. ಹಾಗಾದ್ರೆ ಒಂದು 6 ತಿಂಗಳು ಮಾತ್ರ ಅವಕಾಶ ಮಾಡ್ಕೊಡ್ಬೇಕಾಗುತ್ತೆ ಅಷ್ಟೇ. ಇನ್ನು 6 ತಿಂಗಳು ಎಲ್ಲ ಬಂದಿರುತ್ತೆ. ಯಾಕೆಂದ್ರೆ ಮಹಾಪ್ರವಾಹ ಬಂದಾಗ, ಮಳೆ ಬಂದಾಗ ಎಷ್ಟು ಬರುತ್ತೆ, ಎಷ್ಟು ಕ್ಯೂಸೆಕ್ ನೀರು ಬರುತ್ತೆ ಆಗಲ್ವಲ್ಲ, ಅದು ಅಂದಾಜು ಇರೋದು. ಒಂದು 6 ತಿಂಗಳು ವ್ಯವಸ್ಥೆ ಮಾಡ್ಕೊಡ್ಬೇಕು. ಓಕೆ ಮೇಡಮ್. ಇಲ್ಲಿ ಮೇಡಮ್ ಅಲ್ಲಿ ಒಳಗೆ ಹೋಗಿ ನಾವು ನಿಂತು ಅಲ್ಲಿ ಒಂದು ಕಿಂಡಿ ಇದೆ ನೋಡಿ ಮೇಡಮ್. ಆ ಕಿಂಡಿ ಒಳಗೆ ನಿಂತ್ರೆ ಸಾಯಂಕಾಲ 6 ಗಂಟೆಗೆ ಅಲ್ಲಿ ಹೋಗಿ ನೋಡಿದ್ರೆ ಏನಾದರೂ ಸಿಕ್ಬಿಡ್ತಾರೆ. ಪಕ್ಷಿಗಳು ಸಿಗ್ತಾವೆ ಮತ್ತು ಈ ಬಾತುಗಳು ಸಿಗ್ತಾವೆ, ಡತ್ತು ಅವೆಲ್ಲ ಸಿಗ್ತಾವೆ ಮೇಡಮ್. ಅಲ್ಲಿಗೆ ಹೋಗ್ಬೇಕು ಅಂದರೆ ಹೇಗೆ ಹೋಗೋದು? ಆ ಗಾಡಿ ಇದೆ ಮೇಡಮ್. ಇಲ್ಲ ಮೇಡಮ್, ಕಾಲ್ದಾರ ಇದೆ. ಹಾಂ, ಇಂಥವು ಇನ್ನೂ 3 ಅದಾವ್ರಿ ಇದನ್ನು ಬಿಟ್ಟು. ಇಂಥವ್ರು ವಾಚ್ ಟವರ್ ಇದು 2.5 ಕಿಲೋಮೀಟರ್ ಇದೆ ಟೋಟಲಿ ಡ್ಯಾಮ್ ಮೇಡಮ್. ಇದು ಶ್ರೀಗಂಧ ಇಲ್ಲಿ ಕಾಣಿಸ್ತಾ ಇದೆಯಲ್ಲ. ಹಾಗಾದ್ರೆ ಇಲ್ಲಿ ಗಂಧನೂ ಇದೆ ಮೇಡಮ್. ಹೇಳಿಲ್ಲ ನಿಮ್ಗೆ, ಇದು ಗಂಧನೂ ಇದೆ ಮೇಡಮ್. ಈ ಸಿಂಧಿ ಇಲ್ಲಿ ನೋಡಮ್ಮ ಸರ್, ಇದು ಸಿಂಧಿ ಗಿಡ ಅಮ್ಮ. ನಾನು ನಿಮ್ಗೆ ಆಗಲೇ ಹೇಳಿದ್ರೆ ರೀ, ಅದು ಇಲಾಚಿ ಬರ್ರಿ. ಇದು ಸಿಂಧಿ ಬೀಜ ನೋಡಿ, ಇದು ಹಕ್ಕಿ ಇದು ಮಾಡುತ್ತೆ. ಇದು ಸಾಕಷ್ಟು ಇದೆ ನೋಡಿ ಮೇಡಮ್. ಅಲ್ಲಿ ನೋಡಿ ಮೇಡಮ್, ಆ ಕಡೆ ಇದೆ. ತಿನ್ನೋದಕ್ಕೆ ಅದು ಟೈಮ್ ಟೇಬಲ್ ಅದಕ್ಕೆ. ಇದು ಬೀಜ ಆದಮೇಲೆ ತಿಂತಾವೆ, ಅದಾದಮೇಲೆ ನೀರಲ್ಲಿ ನಿಂತಿರ್ತಾವೆ, ಆನಂತರ ಚಾರಿ ತಿಂತಾವೆ, ಆನಂತರ ಇದು ಸರ್ ತೋರಿಸಿರಲ್ಲ ಇಲಾಚಿ ಈ ಗಿಡ. ನಾವೇಗೆ ಸೀಸನ್ ವೈಸ್ ಫುಡ್ ತಿಂತೀವಿ ಹಾಗೆ ಮೇಡಮ್. ಪಕ್ಷಿಗಳು ಕೂಡ ಸೀಸನ್ ವೈಸ್ ಅವು ನಮ್ಗಿಂತ ಭಾಳ ಶಾನೆ ಅದಾವೆ ಮೇಡಮ್. ಇದು ಇಲಾಚಿ ಇದು ಪಕ್ಷಿಗಳಿಗೆ ತುಂಬ ಇದು ತುಂಬಾ ರುಚಿಯಾಗಿ. ನೀವು ತಿನ್ನಿ ಮೇಡಮ್. ನಾವು ತಿನ್ಬೋದಾ? ಫೇಮಸ್ ತಿನ್ನಿ. ಅವ್ರು 1000 ಕೊಡ್ರಿ ಒಂದು. ಇದು ನೋಡ್ರಿ, ಈ ಕಡೆ ನಾವು ಇದನ್ನ ಹುಡ್ತಾ ಹೋಗ್ತಿದ್ವು. ಚಿಕ್ಕ ಇಲಾಚಿ ಅಂತ ಕರೀತಾರೆ. ಹಾ, ತುಂಬಾ ಚೆನ್ನಾಗಿತ್ತು. ತಾವೇ ನೋಡ್ರಿ. ಇಲ್ಲ ಅಮ್ಮ, ತೋರಿ. ಕೊಬ್ಬರಿ ತರ ಇದೆ. ಹೌದು, ಟೇಸ್ಟ್. ಹೌದು. ಇಲ್ಲೇನಿದೆ, ಅರಣ್ಯ ಇಲಾಖೆ ಇದನ್ನು ಇನ್ನೂ ಮುತುವರ್ಜಿ ವಹಿಸಿ ಈಗ ಇವರೆಲ್ಲ ಮಾಡ್ತಾ ಇದ್ದಾರೆ ತಮ್ಮ ಸೀಮಿತ ಅಧಿಕಾರ ವ್ಯಾಪ್ತಿ ಒಳಗೆ. ಸರ್ಕಾರ ಇದಕ್ಕೆ ಏನಾದರೂ ಹೆಚ್ಚಿನ ಗ್ರಾಂಟ್ ಕೊಟ್ಟು ಇಲ್ಲಿ ಇನ್ನೂ ಹೆಚ್ಚಿನ ಮರಗಳನ್ನು ಬೆಳೆಸಿ, ಹಣ್ಣಿನ ಗಿಡಗಳನ್ನು ಬೆಳೆಸಿ, ಇದೊಂದು ಈ ಜಾಗನೇ ಒಂದು ಹಿಸ್ಟಾರಿಕಲ್ ಪ್ಲೇಸ್ ಇದೆ, ಪ್ರಾಮುಖ್ಯತೆಯನ್ನು ಪಡೆದಿದೆ. ಇಲ್ಲಿ ಈಗ ಹಿಡ್ಕಲ್ ಡ್ಯಾಮ್ ಒಂದು ಬೃಂದಾವನ ಮಾದರಿಯ ಒಂದು ಇದನ್ನು ಮಾಡ್ತಾ ಇದ್ದಾರೆ, ಏನು ಗಾರ್ಡನ್ ಮಾಡ್ತಾ ಇದ್ದಾರೆ ಮೈಸೂರು ಮಾದರಿಯಲ್ಲಿ. ಅದು ಇನ್ನೂ ಚೆನ್ನಾಗಾಗುತ್ತೆ ಮೈಸೂರು ಬೃಂದಾವನಕ್ಕಿಂತ. ಯಾಕಂದರೆ ಅವಾಗನೇ ಅವರು ಯಾವುದೇ ಒಂದು ಆಧುನಿಕ ಸಲಕರಣೆಗಳಿಲ್ಲದೆ, ತಂತ್ರಜ್ಞಾನ ಇಲ್ಲದೇ ಅಷ್ಟು ಡೆವಲಪ್ ಮಾಡಿದ್ದಾರೆ. ಈಗ ಸಾಕಷ್ಟಿದೆ. ನನಗೇನು ಇಲ್ಲಿ ಒಂದು ಇಲ್ಲಿ ಆಗದಿದ್ರೂ ಹೊರಗಡೆ ಒಂದು ಕಿರು ಮೃಗಾಲಯ ಆಗಬೇಕು ನಮ್ಮ ಭಾಗದ ಮಕ್ಕಳಿಗೆ, ಇಲ್ಲಿನ ಇದನ್ನು ತೋರ್ಸೋಕ್ಕೆ. ಅದಾದ ನಂತರ ಇಲ್ಲಿ ಬೋಟಿಂಗು, ಅದಾದ ನಂತರ ವಾಟರ್ ಗೇಮ್ಸು, ಇವನ್ನೆಲ್ಲ ಮಾಡೋದ್ರಿಂದ ಇಲ್ಲೇ ಪಕ್ಕಕ್ಕೆ ಗೋಕಾಕ್ ಫಾಲ್ಸ್ ಇದೆ, ಇಲ್ಲಿ ಇದಿದೆ ಏನು ಇದು ಐಲ್ಯಾಂಡ್ ಇದೆ. ಇಲ್ಲೆಲ್ಲ ಹಣ್ಣಿನ ಮರಗಳನ್ನು ಬೆಳೆಸಿ ಒಂದು ಕಿರು ಮೃಗಾಲಯವನ್ನು ಮಾಡಿ ಇಲ್ಲಿ ಗಾರ್ಡನ್ ನೋಡ್ತಾ ಇದ್ದೀರಿ ನೀವು. ಅದನ್ನೆಲ್ಲ ಎಷ್ಟು ಹಾಳಾಗಿ ಹೋಗಿದೆ. ಹಿಂದೆ ಒಂದಾನೊಂದು ಕಾಲದಲ್ಲಿ ವೈಭವಪೂಷಿತವಾಗಿ ರಾಜ್ಯ ಪ್ರಶಸ್ತಿ, ರಾಷ್ಟ್ರ ಪ್ರಶಸ್ತಿಗಳನ್ನು ಪಡೆದಂಥ ಗಾರ್ಡನ್ ಅದು. ಅದಾದ ನಂತರ ಅಲ್ಲಿ ಒಂದು ಮಿನಿಯೇಚರ್ ಇದೆ, ಈ ಘಟಪ್ರಭಾ ನದಿ ಯಾವ್ಯಾವ ದಿಕ್ಕಿನಿಂದ ಹೇಗೆ ಹರಿಯುತ್ತೆ, ಯಾವ್ಯಾವ ಘಟ್ಟಗಳಿಂದ ಬರುತ್ತೆ ಅಂಥೇಳಿ. ಅದು ಕೂಡ ನಿರ್ವಹಣೆ ಇಲ್ಲದೆ ಹಾಳಾಗಿ ಹೋಗಿಬಿಟ್ಟಿದೆ. ಸರ್ಕಾರಿ ಆಸ್ತಿಗಳಿಲ್ಲೆಲ್ಲ ಪರಭಾರಿ ಆಗ್ತಾಯಿದ್ದಾವೆ ನೀರಾವರಿ ಇಲಾಖೆದು. ಆದ ನಂತರ ಇಲ್ಲಿ 7 ಕಿಲೋಮೀಟ್ರ್ ವ್ಯಾಪ್ತಿಯಲ್ಲಿ ಯಾವುದೇ ಕಾರ್ಖಾನೆಗಳನ್ನು ಆರಂಭ ಮಾಡಬಾರ್ದು ಅಂತಂದರೆ ಕಾನೂನು ಬಾಹಿರವಾಗಿ, ಕಾನೂನಿಗೆ ವಿರುದ್ಧವಾಗಿ ಕಾರ್ಖಾನೆಗಳು ಆರಂಭವಾಗ್ತಾ ಇದ್ದಾವೆ. ಆ್ಯಕ್ಚುಲಿ ಇದನ್ನು ಯಾವ ರೀತಿಯಾಗಿ ಹೆಲ್ತ್ ಝೋನು, ಗ್ರೀನ್ ಬೆಲ್ಟ್ ಅಂತೇಳಿ ಘೋಷಣೆ ಮಾಡಿ ಸುರಕ್ಷಿತವಾಗಿ ಮಾಡಬೇಕು ಇದನ್ನು. ಯಾಕಂದರೆ ಆ ಕಾಲದಲ್ಲೇ ಬ್ರಿಟಿಷರು ಇದನ್ನು ಹೆಲ್ತ್ ಝೋನ್ ಅಂತೇಳಿ ಮಾಡಿದ್ರು. ಆ ನಿಟ್ಟಿನೊಳಗೆ ಇಲ್ಲೆಲ್ಲ ಹಣ್ಣಿನ ಗಿಡಗಳನ್ನು ಬೆಳೆಸಿ ಈ ಪರಿಸರ ಸಂರಕ್ಷಣೆಯನ್ನು ಮಾಡುವಂಥದ್ದಾಗಬೇಕು. ಈಗೇನಿದೆ, ಈಗ ಸಿಬ್ಬಂದಿಗೆ ನೀಡಿರ್ತಕ್ಕಂಥ ವಾಹನದಲ್ಲಿ ಪಾಪ ಅವ್ರು ನಮಗೆ ಸರ್ವಿಸ್ ನೀಡ್ತಾ ಇದ್ದಾರೆ. ಅವ್ರಿಗೇನೋ ಊಟಕ್ಕೆ ಹೋಗೋಕ್ಕೆ ಬರೋಕ್ಕೆ ಅವ್ರ ಟೈಮ್ಗೆ ಇದಾಗೋದಿಲ್ಲ. ಜನರಿಗೆ, ಪ್ರವಾಸಿಗರಿಗೆ ಬರೋಕ್ಕನ ಅನುಕೂಲ ಆಗುವಂಗೆ ಬೋಟಿನ ವ್ಯವಸ್ಥೆ ಮಾಡಬೇಕು. ಅದಾದ ನಂತರ ಕಯಾಕ್ ವ್ಯವಸ್ಥೆ ಮಾಡಬೇಕು. ಜನರನ್ನೇ ತಾವೇ ಸ್ವತಃ ಬೋಟ್ ಚಲಾಯಿಸ್ಕೊಂಡು ಹೋಗ್ತಾರಲ್ಲ, ಆ ರೀತಿ ಒಂದೆಲ್ಲ ವ್ಯವಸ್ಥೆ ಮಾಡಿಬಿಟ್ರೆ ಇದು ಇನ್ನೂ ಪ್ರವರ್ಧಮಾನಕ್ಕೆ ಬರುತ್ತೆ, ಐತಿಹಾಸಿಕ ಹಿನ್ನೆಲೆ ಇರುವಂಥದ್ದು. ಯಾಕಂದರೆ ಇಲ್ಲಿ ನೋಡಿದರೆ ತಮಗೆ ಪಾರಂಪರಿಕ ಕಟ್ಟಡ ತೋರಿಸಿದೆ. ಈ ಡ್ಯಾಮ್ ಕೂಡ ಪಾರಂಪರಿಕ ಹಿನ್ನೆಲೆಯಲ್ಲೇ ಬಂದುಬಿಡುತ್ತೆ. ಯಾಕಂದರೆ ದಕ್ಷಿಣ ಭಾರತದಲ್ಲೇ ಪ್ರಥಮ ಡ್ಯಾಮ್ ಇದು 1883ನೇ ಇಸ್ವಿಯಲ್ಲಿ. ಆ ಟೈಮ್ನಲ್ಲೇ ಕೆನಾಲ್ ನಿರ್ಮಿಸಿ ಇಲ್ಲೆಲ್ಲ ನೀರಾವರಿಯನ್ನು ಒದಗಿಸಿ
ಇಲ್ಲಿ ಹತ್ತಿ ಮಿಲ್ ಸ್ಥಾಪಿಸಿ ಇಲ್ಲಿ ಎಲ್ಲ ಜನರಿಗೆ ಉದ್ಯೋಗವನ್ನು ನೀಡಿ ಸಾಕಷ್ಟಾಗಿದೆ. ಈಗ ಹಿಂದಿನೂ ಏನು ಈ ಸಂಪನ್ಮೂಲಗಳು ಅದಾವಲ್ಲ ಅವುಗಳನ್ನೆಲ್ಲ ನಾವು ಬಳಸ್ಕೊಂಡು ಇದನ್ನು ಡೆವಲಪ್ಮೆಂಟ್ ಮಾಡ್ಬೇಕಂತೇಳಿ ಇಲ್ಲಿನ ರಾಜಕಾರಣಿಗಳಲ್ಲಿ ಮತ್ತು ಸರ್ಕಾರದಲ್ಲಿ ನಾನು ಮನವಿ ಮಾಡ್ಕೋತೀನಿ. ತಾವು ಇಲ್ಲಿ ಬಂದಿದ್ದಾರೆ ಅನ್ನೋ ಕಾರಣಕ್ಕಾದರೂ ಈ ವಿಡಿಯೋ ಭಾಳಷ್ಟು ಜನರಿಗೆ ತಲುಪಿ ಸರ್ಕಾರ ಇಲ್ಲಿ ಏನಾದರೂ ಮಾಡಬೇಕು ಅನ್ನೋದನ್ನು ಏನಾದರೂ ಮಾಡಿದರೆ ಆ ಥರ ಸೀರಿಯಸ್ ತಮಗೆ ಸಲ್ತದೆ. ಇಲ್ಲಿ ಇಲ್ಲಿದ್ರು ಅಮ್ಮ ಕಪ್ಪಿದವ್ರು ಎರಡು ಪಕ್ಷಿ ಪರ್ಪಲ್ ಮೋರ ಅದಕ್ಕೆ ನಾಮ ಇರುತ್ತೆ, ಹಿಂಗೆ ಕೆಂಪು ನಾಮ ಇರುತ್ತೆ ತಲೆ ಮೇಲೆ. ಅಲ್ಲಿ ನೋಡ್ರಿ ಎರಡು ಅದಾವ್ರಿ, 3 ಅದಾವ ನೋಡ್ರಿ, ಅಲ್ಲಿ ನೋಡ್ರಿ ನೋಡ್ರಿ ಅಲ್ಲಿ ನೋಡ್ರಿ. ಮತ್ತು ಈ ಪಕ್ಷಿಗಳು ಜಾಸ್ತಿ ಬರೋದಂದರೆ ಮಂತ್ಸ್ ನವಂಬರ್, ಡಿಸೆಂಬರ್, ಜಾನ್ಯುವರಿ, ಫೆಬ್ರವರಿ ಚಳಿಗಾಲದಲ್ಲಿ ಜಾಸ್ತಿ ಬರುತ್ತೆ ಮೇಡಮ್. ಯಾವತ್ತೂ ಅದೊಂದು ಸೀಸನ್ ಅವ್ರದ್ದು. ಈಗ ಮಾರ್ಚ್ ಬಂತು ಮೇಡಮ್, ಆಯಾ ಪಕ್ಷಿ ಹೋಗಿರುತ್ತೆ, ಇರ್ತಾವೆ, ಅವು ಏನಾಗೋದಿಲ್ಲ. ಇದು 4 ತಿಂಗಳಲ್ಲಿ ಮಾತ್ರ ಸ್ವಲ್ಪ ಜಾಸ್ತಿ ಪಕ್ಷಿಗಳು ಇರ್ತಾವೆ ಮೇಡಮ್. ಬೇರೆ ಕಡೆ ಬರ್ತಾವೆ, ಹಾಂ ಬರ್ತಾವೆ. ಅದು ಗಿಡ ಮೇಲೆ ಕೂತಾವ ಸರ್ ಪಕ್ಷಿಗಳು. ಸರ್ ಅಲ್ಲಿ ನೋಡಿ ಸರ್ ಹೆಂಗೆ ಕೂತಿದ್ದೆ ನೋಡಿರಿ, ಎಷ್ಟು ಚಂದ ಕೂತಿದ್ದು ನೋಡಿರಿ. ಅವೆಲ್ಲ ನೋಡ್ರಿ ಪಕ್ಷಿ ಎಲ್ಲ ಥರ ಜಾತಿ ಗಿಡ ಅದಾವ್ರಿ. ಸೌಂಡ್ ಕೇಳಿಸುತ್ತೆ ಸರ್, ಮಾತಾಡಬೇಡಿ. ಸ್ವಲ್ಪ ಸೌಂಡ್ ಆದ್ರೆ ಓಡೋಗ್ತಾರೆ ನೋಡ್ರಿ. ಗಿಡ ಹ್ಯಾಂಗ ನೋಡ್ರಿ ಮೇಡಮ್, ಅಲ್ಲಿ ಬೇಕಾದ್ರೆ ಒಳಗೆ ಹೋಗೋಣ್ರಿ ನಿಮ್ಗೆ. ಜಂಗಲ್ ಒಳಗೆ ಇವೆಲ್ಲ ಕಾಣ್ತಾವ್ರ, ಫುಲ್ ತಿಕ್ಕಿದೆ ಮೇಡಮ್. ಸರ್ ನಿಮಗೆ ಈ ಪಕ್ಷಿಗಳ ಬಗ್ಗೆ ಎಲ್ಲ ಗೊತ್ತಾಗಿದ್ದಾಗ ನೀವೇನಾದರೂ ಸ್ಟಡಿ ಮಾಡಿದ ಇದ್ರ ಬಗ್ಗೆ ಅಥವಾ ಕೆಲಸಕ್ಕೆ ಸೇರಾದ್ಮೇಲೆ ತಿಳ್ಕೊಂಡಿದ್ದ? ಈಗ ಇಲ್ಲಿ ಟ್ರಾನ್ಸ್ಫರ್ ಆದಮೇಲೆ ತಿಳ್ಕೊಂಡಿದ್ದು ಮೇಡಮ್. ಅದಕ್ಕೂ ಮುಂಚೆ ಇಲ್ಲ ಮೇಡಮ್, ಸ್ಟಡಿ ಮಾಡಿದ್ದಿಲ್ಲ. ಅದಕ್ಕೂ ಮುಂಚೆ ಇಷ್ಟೊಂದು ಪ್ರಭೇದ ಪಕ್ಷಿಗಳ ಬಗ್ಗೆ ಎಲ್ಲ ಗೊತ್ತೇ ಇರಲಿಲ್ಲ. ಇಲ್ಲಿ ನೋಡಿ ಇದು ಇಂಥ ಪಕ್ಷಿನೇ ಅಂತ ನೋಡಿದ ತಕ್ಷಣನೇ ಹೇಳ್ತೀರಾ. ಅದು ಸರ್ವಿಸ್ ಅಷ್ಟು ಅನುಭವ ಆಗಿಬಿಟ್ಟಿದೆ. ಏನು ನೋಡಿರಿ ಮೇಡಮ್, ಅಲ್ಲಿ ಡ್ಯೂಟಿ ಮಾಡ್ತೀವಿ ಅಂದ್ರೆ ಅದು ಸಬ್ಜೆಕ್ಟ್ ನಾವು ತಿಳ್ಕೊಳಕಬೇಕು. ಇಲ್ಲದ್ರೆ ನಾವು ಹಿಂದಿತ್ತೀವಿ, ಅಧಿಕಾರಿಗಳು ನಾವು ಮುಂದೆ ಅಧಿಕಾರಿಗಳು ಕೇಳ್ತಾ ಇರ್ತಾರೆ, ನಾವು ಹಿಂದಿತ್ತೀವಿ ಅಂದ್ರೆ ನಮಗೆ ಅಪಮಾನ ಆಗತ್ತೆ. ಅದು ಅಷ್ಟೊಂದು ಸ್ಟಡಿ ಮಾಡಿಬಿಟ್ವಿ. ಇಲ್ಲಿ ನಿಮ್ಗೆ ಬೇಕಾದಂಗೆ ಈಗ ಐತೆ ಫುಲ್ ಜಂಗಲ್ ಇದೆ, ಫುಲ್ ಕಾಡು ಇತ್ತು ಫುಲ್ ಜಂಗಲ್ ಇದೆ ಮೇಡಮ್. ಈಗ ನೋಡಿ ಗಿಡ ಇದು ಹೀಗೆ ಡ್ಯಾಮಿಗೆ ಹಚ್ಚಿದೆ ಮೇಡಮ್. ಇದೆಲ್ಲ ಸಾಹೇಬ್ರು ದಾರಿ ಮಾಡಿದ್ರು, ಸ್ವಲ್ಪ ಕಾಲಾದೆ ಈ ಟೈಪ್ ಕಾಲಾದ ಮಾಡಿದ, ಈ ಸಣ್ಣ ನಡ್ಕೋದು ಕಾಲ ನೋಡಿ ಪಕ್ಷಿಗಳೆಲ್ಲ ಅಲ್ಲಿ ನೋಡಿ ಭಾಳ ಪಕ್ಷಿ, ಸಣ್ಣ ಪಕ್ಷಿ ಇನ್ನೂ ನಮ್ಗೆ ಐಡಿಯಾ ಇಲ್ಲ ಮೇಡಮ್, ಆದ್ರೆ ಭಾರಿ ಅದಾವ್ರಿ ಇಲ್ಲಿ. ನಾವು 15 ಸಲ 2 ದಿವಸ ನೈಟ್ ಡ್ಯೂಟಿ ಇಲ್ಲೇ ಇರ್ತೀವಿ ರೀ. ನೈಟ್ ಇಲ್ಲೇ ಮಕ್ಕೊಂಡ್ಬಿಡ್ತೀವಿ ರೀ. ಹಾಂ ಅಲ್ಲಿ ಇದ್ರೆ ಮಕ್ಕೊಂಡ್ಬಿಡ್ತೀವಿ ರೀ, ತಿರ್ಗಾಡ್ತೀವಿ ರಾತ್ರಿ. ಇದು ಹಿಗ್ಗೆ ಇದೆ ಮೇಡಮ್. ಹೀಗೆ ಅದು ನೀವು ನೋಡಿದ್ರಿಲ್ಲ ಗ್ರೀನ್ ಇದು ಡಬ್ಬ, ಅದು ಹೂವು ಹಾದಿರಿ. ಹಾಂ ಇದು ಸಂಡಾಸರು ಪಾಯ್ಕಾನಿ ಕಟ್ಟಿದ್ವಿ. ಒಂದು ಸ್ವಲ್ಪ ನೀರು ಬಂದು ಹಾಳಾಗಿದ್ರೆ ಆಮೇಲೆ ರಿಪೇರ್ ಮಾಡಿದ್ರಿ. ಹಾಂ ಇದೇ ಇಲಾಜಿ ಮೇಡಮ್. ಹಾಂ ಅದೇ ಹಣ್ಣಿದೆ. ಮತ್ತೊಂದು ಗಿಡ ಹುಟ್ಟುತ್ತೆ ಮೇಡಮ್, ಸಾಕಷ್ಟು. ಅದು ಹಣ್ಣು ತಿನ್ನುತ್ತೆ ಮೇಡಮ್, ಇದು ತಿನ್ನೋದಿಲ್ಲ. ಇದನ್ನು ನಾವು ಶೇಖರಣೆ ಮಾಡಿಕೊಂಡು ವರ್ಷಕ್ಕೆ ಒಂದು 5-6 ಕಿಲೋ ನಾನು ನಮ್ಮ ಗೋಕಾಕ್ ಹೂವಿಕೋಳು ನರ್ಸರಿ ಇದೆ ಮೇಡಮ್, ಗೋಕಾಕ್ ರೇಂಜದಲ್ಲಿ ಅಲ್ಲಿ ಕೊಡ್ತೀನಿ ಮೇಡಮ್. ಅದು ಬೀಜ ಹಾಳು ಮಾಡೋದಿಲ್ಲ, ಆದಷ್ಟು ಬೆಳಿಗ್ಗೆ ಅಲ್ಲಿ ಎಷ್ಟು ಬೇಕು ಅಷ್ಟು ಆರಿಸಿ ಕೊಡ್ತೀನಿ ಮೇಡಮ್. ಸಂಗ್ರಹ ಕೊಡ್ತೀವಿ ರೀ. ಎಷ್ಟು ಸಖತ್ತಾಗಿದೆ. ಪ್ರಿಯ ವೀಕ್ಷಕರೇ, ನಮ್ಮ ಕರುನಾಡಿನ ಸಾಹಿತ್ಯ, ಸಂಸ್ಕೃತಿ, ವಿಶೇಷ ವ್ಯಕ್ತಿಗಳ ಸಂದರ್ಶನವನ್ನು ತಪ್ಪದೇ ವೀಕ್ಷಿಸಿ. ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ನ ಕ್ಲಿಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ತಪ್ಪದೇ ತಿಳಿಸಿ. ಡಿಜಿಟಲ್ ಮಾಧ್ಯಮ ಎಲ್ಲಾ ಸಾಮಾಜಿಕ ಜಾಲತಾಣದಲ್ಲೂ ಲಭ್ಯವಿದೆ. ಸ್ವತಂತ್ರ ಪತ್ರಿಕೋದ್ಯಮವನ್ನು ಬೆಂಬಲಿಸಿ. ಧನ್ಯವಾದಗಳು.